Guys, welcome back to ABG Spoken English Classes. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು 5ನೇ ತರಗತಿಯ Chapter-4 ಬರ್ಡ್ ಮಿಗ್ರೇಷನ್, ಇದು ಪೋಸ್ಟ್ ಲ್ಯಾಂಗ್ವೇಜ್ ಇಂಗ್ಲಿಷ್ನ 4ನೇ ಪಾಠವಾಗಿದ್ದು, ಈ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ಮತ್ತು ಗ್ರಾಮರ್ ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ ಬನ್ನಿ. ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. ಕಾಂಪ್ರಿಹೆನ್ಷನ್. ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅ ಸೆಂಟೆನ್ಸ್ ಆರ್ ಟು ಈಚ್. ವಾಟ್ ಡಸ್ ಮಿಗ್ರೇಷನ್ ಮೀನ್? ಇಲ್ಲಿ ಮಿಗ್ರೇಷನ್ ವಲಸೆ ಎಂಬುದರ ಅರ್ಥ ಏನು ಅಂತ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ, ಮಿಗ್ರೇಷನ್ ಮೀನ್ಸ್, ವಲಸೆ ಎಂದರೆ ಟು ದ ಮೂವ್ಮೆಂಟ್ ಆಫ್ ಬರ್ಡ್ಸ್. ಇಲ್ಲಿ ಬರ್ಡ್ಸ್ಗಳ ಒಂದು ಮೂವ್ಮೆಂಟನ್ನು ಅಥವಾ ಪಕ್ಷಿಗಳ ಒಂದು ಚಲನವಲನವನ್ನು ಫ್ರಮ್ ಒನ್ ಪ್ಲೇಸ್ ಟು ಅನದರ್, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ತಗ್ಗಾದ ಪ್ರದೇಶದಿಂದ ಎತ್ತರದ ಪ್ರದೇಶಕ್ಕೆ, ಲೋಲ್ಯಾಂಡ್ಸ್ ಟು ಹೈಲ್ಯಾಂಡ್ಸ್, ಆ್ಯಂಡ್ ಫ್ರಮ್ ದ ಇಂಟೀರಿಯರ್ ಟು ಸೀ ಕೋಸ್ಟ್. ಇಂಟೀರಿಯರ್ ಅಂತಂದರೆ ಒಳನಾಡಿನಿಂದ ಸಮುದ್ರದ ಕರಾವಳಿಯವರೆಗೂ ಅವು ಏನು ಮಾಡ್ತವೆ, ಪಲಾಯನ ಅಥವಾ ವಲಸೆ ಮಾಡ್ತವೆ. ಈ ಒಂದು ಪ್ರಕ್ರಿಯೆ ನಾವೇನು ಕರಿತಾ ಇದ್ದೇವೆ, ಮಿಗ್ರೇಷನ್ ಅಂಥೇಳಿ ಕರಿತಾ ಇದ್ದೇವೆ. ಸೊ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಈಸ್ ಮಿಗ್ರೇಷನ್ ಆಫ್ ಬರ್ಡ್ಸ್ ಸೀಸನಲ್ ಅಂತ ಕೇಳ್ತಾ ಇದ್ದಾರೆ. ಈ ಒಂದು ಪಕ್ಷಿಗಳು ವಲಸೆ ಹೋಗುವುದು ಸೀಸನೇಬಲ್ ಆಗಿರ್ತದ ಅಂಥೇಳಿ, ಅಥವಾ ಕಾಲ ಕಾಲಕ್ಕೆ ಹೋಗ್ತಾವ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಲ್ಲಿ ಮಿಗ್ರೇಷನ್ ಆಫ್ ಬರ್ಡ್ಸ್ ಈಸ್ ಸೀಸನಲ್. ಹೌದು, ಈ ಪಕ್ಷಿಗಳು ಕೆಲವು ಕಾಲಕ್ಕೆ ಮಾತ್ರ ಏನು ಮಾಡ್ತವೆ, ಮಿಗ್ರೇಷನ್ ಅಥವಾ ವಲಸೆಯನ್ನು ಹೊಂದ್ತವೆ. ದೇ ಡು ಟ್ರಾವೆಲ್ ಫ್ರಾಮ್ ಪ್ಲೇಸ್ ಟು ಪ್ಲೇಸ್ ಫಾರ್ ಡಿಫ್ರೆಂಟ್ ರೀಸನ್ಸ್. ಅವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬೇರೆ ಬೇರೆ ಕಾರಣಗಳನ್ನು ಹೊಂದಿ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ವಲಸೆಯನ್ನು ಹೋಗ್ತವೆ ಅಂತ ಹೇಳ್ತಾರೆ. ಇನ್ನು ಡು ಬರ್ಡ್ಸ್ ಮಿಗ್ರೇಟ್ ಓನ್ಲಿ ಇನ್ ಸರ್ಚ್ ಆಫ್ ಫುಡ್? ಪಕ್ಷಿಗಳು ನಿಜವಾಗಲೂ ಆಹಾರವನ್ನು ಹುಡುಕುವುದಕ್ಕಾಗಿ ಅವು ವಲಸೆ ಹೋಗ್ತಾವ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಬರ್ಡ್ಸ್ ನಾಟ್ ಓನ್ಲಿ ಮಿಗ್ರೇಟ್ ಇನ್ ಸರ್ಚ್ ಆಫ್ ಫುಡ್, ಬರೀ ಆಹಾರವನ್ನು ಹುಡುಕುವುದಕ್ಕಾಗಿ ಅವು ಯಾವತ್ತೂ ವಲಸೆ ಹೊಂದುವುದಿಲ್ಲ. ಬಟ್ ಆಲ್ಸೋ ಡ್ಯೂರಿಂಗ್ ವಿಂಟರ್ ಇನ್ ಸರ್ಚ್ ಆಫ್ ವಾರ್ಮರ್ ಪ್ಲೇಸ್. ಇನ್ನು ಯಾವಾಗ ಚಳಿಗಾಲ ಬರುತ್ತಲ್ಲ, ಚಳಿಗಾಲ ಬರುವ ಮುನ್ನ ಏನು ಮಾಡ್ತಾವು, ಒಂದು ಬೆಚ್ಚಗಿನ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿಗೆ ವಲಸೆ ಹೋಗ್ತಕ್ಕಂಥದ್ದು. ಯಾಕಂದರೆ ಅವು ಅಂತಹ ಒಂದು ತಂಪಾಗಿರ್ತಕ್ಕಂಥ ವಾತಾವರಣದಲ್ಲಿ ಅವು ಸರ್ವೈವ್ ಆಗುವುದಿಲ್ಲ, ಬದುಕಿ ಉಳಿಯೋದಕ್ಕೆ ಸಾಧ್ಯ ಆಗುವುದಿಲ್ಲ. ಆ ಕಾರಣಕ್ಕಾಗಿ ಅವು ಮಿಗ್ರೇಷನನ್ನು ಹೊಂದ್ತವೆ. ಹೌ ಡು ಬರ್ಡ್ಸ್ ಐಡೆಂಟಿಫೈ ಸೀಸನಲ್ ಚೇಂಜಸ್? ಹಾಗಾದರೆ ಪಕ್ಷಿಗಳಿಗೆ ಹೇಗೆ ಗೊತ್ತಾಗುತ್ತೆ ಈಗ ಸೀಸನ್ ಚೇಂಜ್ ಆಗಿದೆ, ಕಾಲ ಬದಲಾವಣೆಯಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಬರ್ಡ್ಸ್ ಐಡೆಂಟಿಫೈ ಸೀಸನಲ್ ಚೇಂಜಸ್ ಬೈ ನೋವಿಂಗ್ ದ ಲೆಂತ್ ಆಫ್ ದ ಡೇ. ಅಂದರೆ ಈ ಪಕ್ಷಿಗಳಿಗೆ ಹೇಗೆ ಗೊತ್ತಾಗುತ್ತೆ ಸೀಸನ್ ಬದಲಾವಣೆ ಆಗ್ತಾ ಇರೋದು ಅಂತಂದರೆ, ಅದು ಲೆಂತ್ ಆಫ್ ದ ಡೇ ಅಂತ ಹೇಳ್ತೇವೆ, ಅಥವಾ ಒಂದು ದಿನದ ಸಮಯ ಅಂತ ಕರಿತೇವೆ. ಸೂರ್ಯ ಯಾವಾಗ ಹುಡ್ತಾನೆ ಮತ್ತು ಯಾವಾಗ ಮುಳುಗ್ತಾನೆ, ಈ ಎರಡರ ಮಧ್ಯ ಸಮಯವನ್ನು ನಾವು ಅಬ್ಸರ್ವ್ ಮಾಡ್ತಾ ಇರ್ತವೆ. ಅದರ ಮೂಲಕ ಅವು ಗೊತ್ತಾಗುತ್ತೆ ಸೀಸನ್ ಬದಲಾವಣೆ ಆಗ್ತದೆ ಅಂತ ಹೇಳಿಬಿಟ್ಟು. ಇಟ್ ಈಸ್ ಆಲ್ಸೋ ಬಿಲೀವ್ಡ್ ದ್ಯಾಟ್ ಬರ್ಡ್ಸ್ ಕ್ಯಾನ್ ಅಂಡರ್ಸ್ಟ್ಯಾಂಡ್ ವೆನ್ ದ ಡೇಸ್ ಗೆಟ್ ಶಾರ್ಟರ್ ವೆನ್ ದ ಡೇಸ್ ಗೆಟ್ ಲಾಂಗರ್. ಈ ಪಕ್ಷಿಗಳು ಏನು ಮಾಡ್ತವೆ, ಯಾವಾಗ ಡೇಸ್ಗಳು ಚಿಕ್ಕವಾಗ್ತವೆ ಆವಾಗ ವಲಸೆ ಹೋಗ್ತವೆ, ಮತ್ತು ಯಾವಾಗ ಡೇಸ್ಗಳು ದೊಡ್ಡ ಆಗ್ತವೆ ಅಥವಾ ಭಾಳ ಹೊತ್ತಿನವರೆಗೆ ಡೇ ಇರುತ್ತೆ, ಆ ಸಮಯವನ್ನು ಆಯ್ಕೆ ಮಾಡಿಕೊಂಡು ಮತ್ತೆ ಮರಳಿ ಬರ್ತವೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು 5ನೇ ಪ್ರಶ್ನೆ, ವೈ ಡೂ ಬರ್ಡ್ಸ್ ಮಿಗ್ರೇಟ್? ಹಾಗಾದರೆ ಪಕ್ಷಿಗಳು ಏಕೆ ವಲಸೆ ಹೋಗ್ತವೆ ಅಂತಂದರೆ, ಬರ್ಡ್ಸ್ ಮಿಗ್ರೇಟ್ ಫಾರ್ ವೇರಿಯಸ್ ರೀಸನ್ಸ್. ಬೇರೆ ಬೇರೆ ಕಾರಣಗಳಿಗಾಗಿ ಪಕ್ಷಿಗಳು ವಲಸೆ ಹೋಗ್ತವೆ. ಫಾರ್ ಇನ್ಸ್ಟನ್ಸ್, ಒಂದು ಉದಾಹರಣೆ ಅಂದರೆ, it is observed that during the winter places because some of them can't survive. During the winter ಅಂದರೆ ವಿಂಟರ್ ಸೀಸನ್ನಲ್ಲಿ ಅವೇನು ಮಾಡ್ತವೆ ಅಂತಂದರೆ ಬೇರೆ ಸ್ಥಳಕ್ಕೆ ವಲಸೆ ಹೋಗ್ತವೆ. ಯಾಕಂದರೆ ಆ ಒಂದು ಚಳಿಗಾಲದಲ್ಲಿ ಅವುಗಳಿಗೆ ಬದುಕು ನಡೆಸೋದು ತುಂಬ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ಈಸ್ ಮಿಗ್ರೇಷನ್ ಅ ನೆಸೆಸಿಟಿ? ಇಲ್ಲಿ ವಲಸೆ ಅನ್ನೋದು ಅವಶ್ಯಕವಾಗಿದೆಯೇ? ಯಸ್, ಹೌದು. Migration is necessity because some birds can't survive during the winter season. ಅವು ಚಳಿಗಾಲದಲ್ಲಿ ಬದುಕುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಆ ಕಾರಣಕ್ಕಾಗಿ ಅವು ಏನು ಮಾಡ್ತವೆ, ವಲಸೆಯನ್ನು ಹೊಂದ್ತವೆ ಅಂತ ಹೇಳ್ತಾರೆ.
ಎರಡನೇ ಪ್ರಶ್ನೆಯನ್ನು ನೋಡಿದಾಗ ಸ್ಟೇಟ್ ಒನ್ ಥಿಯರಿ ವಿಚ್ ಹೆಲ್ಪ್ ಅಸ್ ಅಂಡರ್ಸ್ಟ್ಯಾಂಡ್ ಹೌ ಬರ್ಡ್ಸ್ ಫೈಂಡ್ ದೇರ್ ವೇ ಹೋಮ್. ಸ್ಟೇಟ್ ದ ಥಿಯರಿ ಅಂತಂದರೆ ಒಂದು ಸಿದ್ಧಾಂತವನ್ನು ಇಲ್ಲಿ ಮಂಡನೆ ಮಾಡಲಾಗಿದೆ. ಪಕ್ಷಿಗಳು ತಾವಿರತಕ್ಕಂತಹ ಒಂದು ಸ್ಥಳೀಯ ಸ್ಥಳಕ್ಕೆ ಅಥವಾ ತಮ್ಮ ಮಾತೃಸ್ಥಾನಕ್ಕೆ ಹೇಗೆ ವಾಪಸ್ ಬರ್ತಾವೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಲ್ಲಿ ಒನ್ ಬಿಲೀಫ್ ಈಸ್ ದ್ಯಾಟ್, ಒಂದು ನಂಬಿಕೆ ಇದೆ ಏನಂತಂದರೆ ಬರ್ಡ್ಸ್ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದ ಮ್ಯಾಗ್ನೆಟಿಕ್ ಫೀಲ್ಡ್ಸ್. ಬರ್ಡ್ಸ್ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದ ಮ್ಯಾಗ್ನೆಟಿಕ್ ಫೀಲ್ಡ್ಸ್ ಅಂತಂದರೆ ಈ ಪಕ್ಷಿಗಳಿಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಯಸ್ಕಾಂತೀಯ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ದಟ್ ಸರೌಂಡೆಡ್ ದ ಅರ್ತ್, ಅದು ಭೂಮಿಯ ಸುತ್ತಲೂ ಹೊರದಿದೆ. ದೀಸ್ ಮ್ಯಾಗ್ನೆಟಿಕ್ ಫೀಲ್ಡ್ಸ್ ಈಸ್ ಫ್ರಾಮ್ ದ ನಾರ್ತ್ ಟು ಸೌತ್ ಪೋಲ್ಸ್, ಇವು ಉತ್ತರದಿಂದ ದಕ್ಷಿಣ ದಿಕ್ಕಿನವರ ಕಡೆಗೆ ಹರಡಿಕೊಂಡಿವೆ. ಪರ್ಹ್ಯಾಪ್ಸ್ ದ ಬರ್ಡ್ಸ್ ಗೆಟ್ ಡೈರೆಕ್ಟೆಡ್ ದೆಮ್ಸೆಲ್ಸ್ ಬೈ ದೀಸ್ ಲೈನ್ಸ್ ಆಫ್ ಫೋರ್ಸ್. Give an example to show that birds do not migrate at the same time. Birds do not actually begin their migration. Give an example, ಒಂದು ಉದಾಹರಣೆ ಕೊಡಿ. To show the birds don't migrate at the same time. ಪ್ರತಿ ವರ್ಷವೂ ಅದೇ ಸಮಯಕ್ಕೆ ಪಕ್ಷಿಗಳು ವಲಸೆ ಹೋಗುವುದಿಲ್ಲ. Actually begin their migration, ಯಾಕಂದರೆ ಅದು ಬೇರೆ ಬೇರೆ ಸಮಯವನ್ನು ಆಯ್ಕೆ ಮಾಡಿಕೊಳ್ತವೆ. The same day every year. For example, the famous swallows of California are supposed to leave on October 23rd and return to on March 19. But their dates of departure and return have found to be varying from year to year. ಪ್ರತಿ ವರ್ಷವೂ ಈ ಒಂದು ದಿನಾಂಕಗಳು ಬದಲಾವಣೆ ಆಗ್ತಾ ಹೋಗ್ತಾ ಇರ್ತವೆ. How are the Arctic terns the champions among migrating birds? The Arctic terns are the champions among the birds. They travel an average of 22,000 miles a year. During its flight, a tern nests at different places and takes about 20 weeks to make a trip down to the Antarctic region, and its average speed is 1,000 miles a week. ಇಲ್ಲಿ 1,000 ಮೈಲಿ ವೇಗದಲ್ಲಿ ಅದು ಸಾಗ್ತಾ ಇರುತ್ತೆ. Describe the movements of birds are seasonal during their migration. The movements of the birds are seasonal during the winter. Winter birds go to warmer places. It is said that birds can understand the seasonal changes by knowing the length of the day. What is the characteristic features of American golden plovers in relation to migration? The American golden plovers makes a long non-stop flight and can fly a distance of about 2,400 miles over water without food or stopping. Choose the appropriate answer. Birds migrate to warmer places because they can't survive in winter. Birds are directed to their home by magnetic lines. Next ನೋಡ್ತಾ ಇದ್ದೇವೆ. Say the whether the following statements are true or false. The first one is false, second one is false, third one is false, fourth one is true, fifth one is true. Next, language exercises. Vocabulary. Substitute the following with one word each. The first one is ornithology, orchophobia, plateau, and aeronautics and gust. These are the one word substitutes. This is the answer for your writings. Once you check it and write it properly. First one is duck, eagle, monkey, ox, owl, cock, parrot. Such answers are here. Ostrich. So dear students, next one. Look at the pictures and complete the phrases. Dining table, round clock, beautiful flower, big stream, long neck, beautiful bird, long trunk, sleeping child. So
ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.